ಅಪ್ಪ ಅಪ್ಪ ಓ ಸತಿ, ಅಕ್ಷಮಾಲವನ್ನಿಂದಿಸಬೇಡ, ದಕ್ಷ ದೇವನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದೈವ ದಕ್ಷ ದೇವನು ನಿನ್ನ ಭಾಗ್ಯದ ಮೃತ್ಯು. ಮೃತ್ಯುಂಜಯನಲ್ಲಿ ಬೈರಬೇಡ, ಯಜ್ಞ ವಿಜಯದಲ್ಲಿ ಹಠಬೇಡ. ನೀನು ಮಾಡುವ ದ್ವೇಷಿ, ಇದನಿಂದನೇನು ಮಾಡುವ ದ್ರೋಹಿ, ಪರಶಿವನನ್ನೇ ಮರೆತ ಘಾತಕ, ಅವರ ತಂದೆಯನ್ನೇ ಮರೆತ ಘಾತಕಿ. ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಸಹಸ್ರಾರು ವರ್ಷಗಳ ಕಾಲ ತಪವನ್ನು ಆಚರಿಸಿ ಪಡೆದ ಮಕ್ಕಳಿಂದ ಎಂತಹ ಕಠೋರವಾದ ನುಡಿ. ಹಾಗಾದರೆ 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 ನೀನು ನನ್ನ ಮಗಳಲ್ಲ. ತಪ್ತರಾಗು. ಮಾಡ್ತಿರುವ ಶಾಲೆ ಅಲಂಕರಿಸಿದ ಋಷಿಗಳಿಗೆ, ವಿಷ್ಣು ಮೊದಲ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕನಕದ ಬೆಳಗುತ್ತಿರುವೆಶ್ವರನಿಗೆ, ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪನು ಈ ಕರದಿಸಿರವ ಛೇದಿವೆ ಯಜ್ಞಕ್ಕೆ. ಈ ಕರದಿಸಿರವ ಛೇದಿವೆ ಯಜ್ಞಕ್ಕೆ. ಹರನಂದ ಕಳರಿವು ಈ ಕರದಿಸಿರವ ಛೇದಿವೆ ಯಜ್ಞಕ್ಕೆ. ವಿಧ ವಿಧ ಭಯದೊಳು ಹೃದಯದ ಬದಿಸಿ ಭೀಕರದಿ ಶಿವ ಕುಲವ. ವಿಧ ವಿಧ ಭಯದೊಳು ಹೃದಯದ ಮನವ ಬದಿಸಿ ಭೀಕರದಿ ಶಿವ ಕುಲವ. ಕಠಿಣ ಹೃದಯವ ಭೇದಿಸುವೆ, ಕಠಿಣ ಹೃದಯವ ಭೇದಿಸುವೆ. ಕಠಿಣ ಕಣದಿ ಡಂಕದಲ್ಲಿ ಹಠಂತರ ಭೀಕರ ಶಿರವ ಛೇದಿದೆ ಯಜ್ಞಕ್ಕೆ. ಹರನಂದ ಕಳರಿವು ಭೀಕರ ಶಿರವ ಛೇದಿದೆ ಯಜ್ಞಕ್ಕೆ. ಶಿರವ ಛೇದಿದೆ ಯಜ್ಞಕ್ಕೆ. ಶಿರವ ಛೇದಿದೆ ಯಜ್ಞಕ್ಕೆ. ಸತಿ, ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ. ಯಜ್ಞಾಧಿಕಾರಿಯೇ ಕಾಣುವ ಮೃಗುದೇವ. ಗೌರಿ, ಕ್ಷಮಿಸಿರುವೆನು. ದಕ್ಷ, ಎಚ್ಚರಿಕೆ. ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮಿಚ್ಛೆಯಂತೆ ಹರಿದಾಡಿ ತಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗೋ ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ದುರಂತರವಾದ ನಕ್ಷೆಯನ್ನು ನಿರ್ಮಿಸಿರುವನು. ಆ ಭಯಂಕರವಾದ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹ ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ, ಗೌರಿ, ಘನವಂತು ನಿಲ್ಲು ಘನ ಚಂಚಲೆ. ಗೌರಿ, ಘನವಂತು ನಿಲ್ಲು ಘನ ಚಂಚಲೆ. ಹೊರ ಹೆಜ್ಜದಲ್ಲಿ ಸಾರಿಕೊಳ್ಳೆ ಶಿವನ. ಹೊರ ಹೆಜ್ಜದಲ್ಲಿ ಸಾರಿಕೊಳ್ಳೆ ಶಿವನ ಹಿರಣ್ಣನೋಡು. ಗೌರಿ, ಹಿರಣ್ಣನೋಡು ಸಾರುತ್ತ ಬರುವ ಭೂತೇಶನನ್ನು, ಸಾರುತ್ತ ಬರುವ ಭೂತೇಶನನ್ನು. ಗೌರಿ, ಘನವಂತು ನಿಲ್ಲು ಘನ ಚಂಚಲೆ, ಘನ ಚಂಚಲೆ, ಘನ ಚಂಚಲೆ.
ಗೋರಪ್ಪ ದಕ್ಷ ಘನಬಲ್ಲ ನಿನದು ಗೋರಪ್ಪ